ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಬೆಳಗ್ಗಿನ ಬ್ರೇಕ್ಫಾಸ್ಟ್ ಎಲ್ಲ ಆಯಿತು. ಅಮ್ಮ ಇವಾಗ ಪಾಲಕ್ ಸೊಪ್ಪಿದ್ದು ಪಲ್ಯ ಮಾಡ್ತಾ ಇದ್ದಾರೆ. ಡ್ಯಾಡಿ ಕೂಡ ಬಂದಿದ್ದಾರೆ, ನೋಡ್ಬೋದು ನೀವು. ನಾನು ಮೇಲ್ಗಡೆ ಸ್ವಲ್ಪ ಎಡಿಟಿಂಗಲ್ಲಿ ಬ್ಯುಸಿ ಇದ್ದೀನಿ. ಮೈ ಡಿಯರ್ ಮಮ್ಮಿ, ಇದು ಅಮ್ಮ ಬರುವಾಗ ನುಗ್ಗೆ ಸೊಪ್ಪು ತಕೊಂಡು ಬಂದಿದ್ರು ನೋಡಿ, ಚೆನ್ನಾಗಿದೆ ಹಾಗೂ ಹೆಲ್ತಿಗೆ ಕೂಡ ಒಳ್ಳೇದು ನಿಮಗೆ. ಹಾಗೆ ಅದನ್ನೇ ಮಾಡ್ತಾ ಇದ್ವಿ. ಒಂದು ದಿನ ಹೊರಗಡೆ ಇಟ್ಟರೆ ನೆಕ್ಸ್ಟ್ ಡೇ ತಾನಾಗಿ ಅದರ ಎಲೆ ಎಲ್ಲ ನೋಡಿ ಈ ರೀತಿ ಉದುರುತ್ತೆ. ಆಮೇಲೆ ಅದನ್ನು ಕ್ಲೀನ್ ಮಾಡಿದರೆ ಆಯಿತು. ಇದಕ್ಕೆ ಹಲಸಿನ ಬೀಜ ಇರುತ್ತೆ ನೋಡಿ, ಅದನ್ನೆಲ್ಲ ಹಾಕಿ ಮಾಡಿದರೆ ತುಂಬ ಟೇಸ್ಟಾಗಿ ಬರುತ್ತೆ. ಬಾಫತ್ತೆಲ್ಲ ಹಾಕಿ ಮಾಡ್ತೀವಿ, ನಮ್ಮ ಬಾಫತ್ ಪೌಡರ್ ಉಂಟು ನೋಡಿ ಅದು. ಓಕೆ, ಈಗ ಫಸ್ಟಿಗೆ ಇದನ್ನೆಲ್ಲ ಕ್ಲೀನ್ ಮಾಡ್ತೀನಿ ನಾನು. ಒಬ್ಬೊಬ್ಬರದ್ದೇ ಒಂದೊಂದು ಕೆಲಸ ಆಗ್ತಾ ಉಂಟು. ಅಮ್ಮ ಕೂಡ ಎಂದು ಅಡುಗೆ ಮಾಡ್ತಾ ಇದ್ದಾರೆ. ಪಜ್ಜು ಇಲ್ಲಿ ಇದ್ದಾನೆ, ಉಪದ್ರ ಕೊಟ್ಟ. ನನ್ನ ಹಸ್ಬೆಂಡ್ ವಾಕಿಂಗ್ ಮಾಡ್ತಾ ಇದ್ದಾರೆ. ಎಲ್ಲಿ ಹೋದ್ರು ವಾಕಿಂಗ್ ಮಾಡ್ತಾ ಮಾಡ್ತಾ? ಎಲ್ಲಿ ಹೋದ್ರು ಅವರು? ಅಲ್ಲಿಂದ ಇಲ್ಲಿ ಬರ್ತಾರ ಅಂತ ಈಗ. ಇನ್ನಿಬ್ರು ಮಕ್ಕಳು ಅಲ್ಲಿ ಪಾತ್ರೆ ತೊಳಿತಾ ಇದ್ದಾರೆ ನೋಡಿ, ಬಂದ್ರು ನೋಡಿ, ಇಲ್ಲಿಂದ ಹೋಗಿ ಅಲ್ಲಿಂದ ಹೋಗ್ತಾರೆ. ಹಾಯ್ ಎಲ್ಲರಿಗೂ. ಓಕೆ, ಸ್ವಲ್ಪ ಮೇಲಿಂದ ಮೇಲೆ ಅಡಿಗೆ ಎಲ್ಲ ಆಯಿತು, ಇನ್ನು ಕೂಡ ಸ್ವಲ್ಪ ಉಂಟು. ಇವಾಗಷ್ಟೇ ಸ್ನಾನ ಎಲ್ಲ ಮಾಡಿ ನಾನು ಸ್ವಲ್ಪ ರೆಸ್ಟ್ ತಗೊಳ್ಳೋಣ ಅಂತ ಕೂತ್ಕೊಂಡೆ. ಹಾಗೆ ಅಮ್ಮ ಎಲ್ಲ ಬಂದಿದ್ದಾರೆ ಇವಾಗ. ಸ್ವಲ್ಪ ಅವ್ರು ತುಂಬ ಹೆಲ್ಪ್ ಮಾಡ್ತಾರೆ, ಸ್ವಲ್ಪ ಅಲ್ಲ ತುಂಬ ಹೆಲ್ಪ್ ಮಾಡ್ತಾರೆ ಅಮ್ಮ. ನಾನು ಹೇಳಿದೆ ನಮ್ಮ ಸರ್ವೆಂಟ್ ಅವರು, ಅವರು ಕೂಡ ಇಲ್ಲ ಕೆಲಸದವರು ಕೂಡ, ಅವರಿಗೆ ಕೂಡ ಜ್ವರ ಎಲ್ಲ ಸ್ವಲ್ಪ ಬಂದಿದೆ, ಹಾಗಾಗಿ ಅವರು ಕೂಡ ರೆಸ್ಟಲ್ಲಿದ್ದಾರೆ. ನಾನು ಕೂಡ ರೆಸ್ಟ್ ಇರುವಾಗನೇ ಅವರು ಕೂಡ ಬರಲಿಲ್ಲ. ಪರವಾಗಿಲ್ಲ, ಹೇಳಿ ಬರಲ್ಲಲ್ವಾ ಯಾರಿಗೆ ಕೂಡ ಯಾವುದು ಕೂಡ. ಹಾಗೆ ಅದು ಇದು ಅಂತ ಹೇಳಿ ಸ್ವಲ್ಪ ಸ್ವಲ್ಪ ಮೇಲೆ ಆದಷ್ಟು ಮಾಡೋದು ಕೆಲಸ, ದೊಡ್ಡದೇನು ಕೆಲಸ ಇಲ್ಲ, ಆದಷ್ಟು ಮಾಡೋದು. ಯಾಕೆಂದರೆ ಯಾರದ್ದು ನಮ್ಮನೆಯಲ್ಲಿ ಇದಿಲ್ಲ, ಕಿರಿಕಿರಿ ಇಲ್ಲ, ಅದು ಯಾಕೆ ಆಗಲಿಲ್ಲ, ಇದು ಯಾಕೆ ಆಗಲಿಲ್ಲ, ಅದು ಹಾಗೆ ಇರಬೇಕು, ಇದು ಹೀಗೆ ಇರಬೇಕು, ಎಲ್ಲ ಅಡ್ಜಸ್ಟ್ ಮಾಡಿ ಹೋಗೋರೆ ಇರುವುದು. ಹಾಗಾಗಿ ಕಿರಿಕಿರಿ ಇಲ್ಲ, ಎಷ್ಟಾಗುತ್ತೆ ಅಷ್ಟು ಮಾಡೋದು ಕೆಲಸ ಅಷ್ಟೇ. ಇವತ್ತಾಗದಿದ್ರೆ ನಾಳೆ, ಟೆನ್ಷನ್ ಏನಿಲ್ಲ. ಆದರೆ ಕೆಲವ್ರ ಮನೇಲಿ ಇರುತ್ತೆ, ನಂಗೆ ಗೊತ್ತುಂಟು, ಆ ಕೆಲಸ ಆ ಟೈಮಲ್ಲಿ ಅದೇ ಆಗಬೇಕು, ಹಾಗೇನೆ ಆಗಬೇಕು, ಹಾಗೇನೆ ಇರಬೇಕು, ಅದು ಇದು ಅಂತ ಹೇಳಿ ಸುಮಾರು ಇದಿರುತ್ತೆ. ನಮ್ಮನೇಲಿ ಅಂಥದ್ದೆಲ್ಲ ಕಂಡೀಷನ್ ಏನಿಲ್ಲ. ಹಾಗಾಗಿ ಇವತ್ತಾಗದ್ರೆ ನಾಳೆಗೆ, ನಾಳೆ ಆಗಿದ್ರೆ ನಾಡ್ದಿದೆ, ಹೀಗೆ ನಾವು ಅಡ್ಜಸ್ಟ್ ಮಾಡಿ ಕೆಲಸ ಮಾಡ್ತೀವಿ. ಹಾಗೆ ಓಕೆ, ನೆಕ್ಸ್ಟ್ ನಾನು ಇವತ್ತು ನಿಮ್ಮ ಜೊತೆ ಮೇಯ್ನ್ ವಿಚಾರ ಕೆಲವು ಮಾತಾಡೋಣ ಅಂತ ಕೂತ್ಕೊಂಡೆ. ಯಾಕೆ ಗೊತ್ತಿಲ್ಲ, ನಾನು ಕೆಲವು ಬ್ರಾ ತೊಗೊಂಡು ಬಂದಿದ್ದೀನಿ. ನನಗಂತಾನೆ ಸುಮಾರು ಜನ ನನ್ನ ಹತ್ರ ಯಾವಾಗಲೂ ಅಂದರೆ ಯಾವಾಗಲೂ ವರ್ಷಾನು ವರ್ಷ ನಾನು ಯಾವಾಗ ಹೊಸತ್ತು ಬ್ರಾ ತರಿಸ್ತೀನಿ ಅದನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಯಾಕೆಂದರೆ ಹೊಸತ್ತು ಹೊಸತ್ತು ಬೇರೆ ಬೇರೆ ರೀತಿಯದು ತರ್ತಾ ಇರ್ತೀನಿ. ಹಾಗೂ ನನ್ನಂಥವ್ರು ಇದ್ದವರಿಗೆ, ಸ್ವಲ್ಪ ಹೆವಿ ಬ್ರೆಸ್ಟ್ ಎಲ್ಲ ಇದ್ದವರಿಗೆ ಯೂಸ್ ಆಗಲಿ. ನನ್ನಂಥವ್ರಿಗಲ್ಲ, ನಾನು ಹೇಳೋದು ಮಾತ್ರ ಅಲ್ಲ, ಟೀನೇಜ್ ಅವರಿಗೆ ಎಲ್ಲರಿಗೂ ಕೂಡ ಆಗುವಂಥದ್ದೇ ನಾನು ಹೇಳ್ತೀನಿ. ನನ್ನಲ್ಲಿರೋ ಸ್ವಲ್ಪ ನಾಲೆಜನ್ನು ನಿಮ್ಮ ಜೊತೆ ನಾನು ಶೇರ್ ಮಾಡೋದು. ಹಾಗಾಗಿ ಕೆಲವು ನೋಡಿ ಒಳ್ಳೊಳ್ಳೆ ಬ್ರಾಸ್ ನಾನು ತೊಗೊಂಡು ಬಂದಿದ್ದೀನಿ. ನಿಜವಾಗ್ಲೂ ನಿಮಗೆ ಇದು ಯೂಸ್ಗೆ ಬರುತ್ತೆ. ಹಾಗಾಗಿ ಯಾರಿಗೆ ಇಷ್ಟ ಉಂಟು ನೋಡಿ, ಯೂಸ್ಫುಲ್ ಅಂತ ಅನಿಸುತ್ತೆ, ಯಾರಿಗಾದರೂ ಐಡಿಯಾ ಇಲ್ಲ ಅಂಥವ್ರು ಖಂಡಿತವಾಗ್ಲೂ ಈ ವಿಡಿಯೋವನ್ನು ನೋಡ್ಬೋದು. ಅದು ಯಾರಿಗೆ ಎಲ್ಲ ಗೊತ್ತುಂಟು ಅಂಥವ್ರು ಸ್ವಲ್ಪ ಸ್ಕಿಪ್ ಮಾಡಿ ಮುಂದೆ ನೋಡ್ಬೋದು. ನಾನುಂಟು ನೋಡಿ, ಟೋಟಲ್ ಆಗಿ 7 ಬ್ರಾಸ್ ತೊಗೊಂಡು ಬಂದಿದ್ದೀನಿ, ಬೇರೆ ಬೇರೆ ಡಿಸೈನಿದ್ದು ಹಾಗೂ ಬೇರೆ ಬೇರೆ ಯೂಸ್ಗೆ ಬರುವಂಥದ್ದು. ಹಾಗಾಗಿ ನಿಮಗೆ ಯಾವುದಾದ್ರೂ ಇದರಲ್ಲಿ ಅಗತ್ಯ ಇದೆ ಆದರೆ, ನಿಮಗೆ ಯೂಸ್ಫುಲ್ ಆಗುವಂಥದ್ದು ಇದೆ ಆದರೆ ನಿಮಗೆ ಗೊತ್ತಾಗುತ್ತೆ. ನಾನು ಇವಾಗ ಡಿಟೇಲ್ ಇದ್ರ ಬಗ್ಗೆ ಹೇಳ್ತೀನಿ ನೋಡಿ. ಫಸ್ಟಿಗೆ ಹೇಳೋದಾದರೆ ನಾನು ತೊಗೊಂಡು ಬಂದಿದ್ದು ಶೈವೆಯಿಂದ.
ಯಾವಾಗ್ಲೂ ನಾನು ತರೋದಾದ್ರೆ ನನ್ನ ಸೇಮ್ ಬ್ರ್ಯಾಂಡ್ ಅದು, ನನ್ನ ಫೇವ್ರೇಟ್ ಬ್ರ್ಯಾಂಡ್ ಅದು. ಶೈವೆಯಿಂದನೇ ನಾನು ಬ್ರಾಸ್ ತಗೊಂಡು ಬರ್ತೀನಿ. ನನಗೆ ತುಂಬ ಕಂಫರ್ಟೇಬಲ್ ಅನಿಸುತ್ತೆ ಹಾಗೂ ತುಂಬ ಒಳ್ಳೇದು ಕೂಡ ಬರುತ್ತೆ. ಇವಾಗ ನನಗೆ ಮಾತ್ರ ಅಲ್ಲ, ಎಲ್ಲರಿಗೂ ಕೂಡ, ನನ್ನ ಫ್ಯಾಮಿಲಿಯಲ್ಲಿ ಅಮ್ಮನಿಗಿರಲಿ ಫ್ಲೆವಿಟನ್ಗಿರಲಿ ಎಲ್ಲರಿಗೂ ಹೆಚ್ಚಾಗಿ ನಾನು ಅಲ್ಲಿಂದಲೇ ತರಿಸಿ ಕೂಡ ಕೊಡ್ತೀನಿ. ಹಾಗಾಗಿ ಅವ್ರಿಗೆ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಹಾಗೆ ನಾನು ನಿಮ್ಮ ಜೊತೆ ಯಾವಾಗಲೂ ಇದನ್ನು ಹೇಳ್ತಾ ಇರ್ತೀನಿ. ನೆಕ್ಸ್ಟ್ ಇವಾಗ ನಾನು ತರಿಸಿದ್ದೀನಿ ನೋಡಿ, 7 ಬ್ರಾಸ್ ನಾನು ಹೇಳಿದಾಗೆ, ಆದರೆ ಬೇರೆ ಬೇರೆ ಇದ್ರದ್ದು. ಇವಾಗ ನೋಡಿ, ಇವಾಗ ಇದು ನೋಡಿ ಬ್ಲ್ಯಾಕ್ ಹಾಗೂ ವೈಟಲ್ಲಿ ಇದೆ, ತುಂಬ ಚೆನ್ನಾಗಿದೆ, ಕಲರ್ಫುಲ್ ಆಗಿ ಇದೆ. ಇದು ಏನು ಗೊತ್ತುಂಟ, ಪ್ಯಾಡೆಡ್ ಬ್ರಾ, ಎವ್ರಿ ಡೇಗೆ ಡೈಲಿ ಯೂಸ್ ಮಾಡುವಂಥದ್ದು ಪ್ಯಾಡೆಡ್ ಬ್ರಾ ಇದು. ಹಾಗೂ ವೈರ್ ಫ್ರೀ, ಇದರಲ್ಲಿ ಇಲ್ಲಿ ತಂತಿರುತ್ತೆ ನೋಡಿ, ಅದು ತಂತಿರಲ್ಲ. ಹಾಗಾಗಿ ನೀವು ಇದನ್ನು ನೋಡಿ ಡೈಲಿ ಯೂಸ್ ಮಾಡ್ಬೋದು. ಟೀ ಶರ್ಟ್ ಬ್ರಾ ಇದು, ಹಾಗಾಗಿ ನೀವು ಇದನ್ನು ಟೀ ಶರ್ಟ್ ಮೇಲೆ ಮನೆಯಲ್ಲೆಲ್ಲ ಟೀ ಶರ್ಟ್ ಹಾಕ್ತೀರಿ ನೋಡಿ, ಅಥವಾ ಹೊರಗಡೆ ಹೋಗುವಾಗ ಕೂಡ ಹಾಕ್ಬೋದು. ಇದು ಪ್ಯಾಡೆಡ್ ಉಂಟು, ಇದರಿಂದ ಏನಾಗುತ್ತೆ ನಿಮ್ಮ ನಿಪ್ಪಲ್ಸ್ ಎಲ್ಲ ಉಂಟು ನೋಡಿ, ಕಾಣೋದು ಒಂಥರ ಆಕ್ವರ್ಡ್ ಫೀಲ್ ಆಗೋದಿಲ್ಲ, ಚೆನ್ನಾಗಿ ಕಂಫರ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹಾಗೂ ಇದರ ಕಪ್ಸ್ ಎಲ್ಲ ನೀವು ನೋಡ್ಬೋದು, ತುಂಬ ದೊಡ್ಡದಾಗಿದೆ. ಹಾಗಾಗಿ ಹೆವಿ ಸೈಜ್ ಇದ್ದವರಿಗೆ ನೋಡಿ ಇದೆಲ್ಲ ಪರ್ಫೆಕ್ಟ್ ಆಗಿ ಕೂತ್ಕೊಳ್ಳುತ್ತೆ. ಹಾಗೆ ನಾನು ಹೇಳ್ತಾ ಇರೋದು ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ಇದು. ಇದೊಂದು ಬ್ರಾ, ಡೈಲಿ ಯೂಸ್ ಮಾಡ್ಲಿಕ್ಕೂ ಆಗುತ್ತೆ, ಹೊರಗಡೆ ಹೋಗೋಕೆ ಕೂಡ ಆಗುತ್ತೆ, ಟೀ ಶರ್ಟ್ ಮೇಲೆ ನಿಮಗೆ ಅದು ಯೂಸ್ ಮಾಡ್ಲಿಕ್ಕೆ ಆಗುತ್ತೆ, ಅಥವಾ ಹೀಗೇನು ಬಟ್ಟೆ ಮೇಲೆ ಕೂಡ ನೀವು ಯೂಸ್ ಮಾಡ್ಬೋದು. ಇವಾಗ ನೆಕ್ಸ್ಟ್ ಇದು, ಇದೊಂದು ಸೀಮ್ಲೆಸ್ ಟೀ ಶರ್ಟ್ ಬ್ರಾ ಇದು, ಪುಷಪ್ ಬ್ರಾ ಕೂಡ ಹೇಳ್ತಾರೆ ಇದನ್ನು. ಇದಕ್ಕೆ ನೋಡಿ ಇಲ್ಲೊಂದು ತಂತಿರುತ್ತೆ, ನೀವು ನೋಡ್ಬೋದು ಇಲ್ಲಿ. ಇದೇನ್ ಮಾಡುತ್ತೆ, ಇವಾಗ ಕೆಲವ್ರದ್ದು ಜೋತು ಬಿದ್ದಂಗಿರುತ್ತೆ ಬ್ರೆಸ್ಟ್, ತುಂಬಾ ಹೇಳ್ತಾ ಇರ್ತಾರೆ ಕಮೆಂಟ್ ಅಲ್ಲಿ, ಹೀಗೆ ಆಗಿದೆ, ಸ್ಯಾಗ್ ಆಗಿದೆ, ಸ್ಯಾಗಿಂಗ್ ಇದೆ, ಹಾಗೆ ಹೀಗೆ ಅಂತ ಹೇಳಿ. ಅಂಥವ್ರಿಗೆ ಇಂಥದ್ದೆಲ್ಲ ತುಂಬ ಬೆಸ್ಟ್. ಕೆಲವು ಡಯಟ್ ವೆಯ್ಟ್ ಲಾಸ್ ಎಲ್ಲ ಆಗುತ್ತೆ ನೋಡಿ, ತುಂಬ ದಪ್ಪ ಇದ್ದಾರೆ, ವೆಯ್ಟ್ ಲಾಸ್ ಆಗುವಾಗ ಇಂಥೆಲ್ಲ ಪ್ರಾಬ್ಲಮ್ ನಿಮಗೆ ಬರುತ್ತೆ, ನಿಮಗೆ ನಿಮ್ದು ಜೋತು ಬಿದ್ದಂಗೆ ಆಗುತ್ತೆ, ತುಂಬ ಒಂಥರ ಕಾಣುತ್ತೆ ಅದು. ಆವಾಗ ನೀವು ಇಂಥ ಪುಷಪ್ ಬ್ರಾ ಹಾಕಿದರೆ ಇದೇನು ಮಾಡುತ್ತೆ, ನಿಮ್ಮನ್ನು ಎತ್ತಿ ಇಟ್ಕೊಂಡು ಒಂಥರ ಫಿಟ್ ಆಗಿ ಕೂತ್ಕೊಳ್ಳುತ್ತೆ, ಚಂದ ಕಾಣುತ್ತೆ. ಹಾಗಾಗಿ ಆವಾಗೆಲ್ಲ ನೀವು ಇಂಥ ಬ್ರಾವನ್ನು ಯೂಸ್ ಮಾಡ್ಬೋದು. ಆದರೆ ಇದು ಮನೆಯಲ್ಲಿ ಯೂಸ್ ಮಾಡಲಿಕ್ಕೆ ಆಗೋದಿಲ್ಲ. ನೀವು ಯಾವುದಾದ್ರೂ ಟೀ ಶರ್ಟ್, ನೀವು ಟೈಟ್ ಫಿಟ್ಟಿಂಗ್ ಬಟ್ಟೆ ಹಾಕ್ತೀರಿ ನೋಡಿ, ಆವಾಗ ನಿಮಗೆ ಇದು ತುಂಬ ಯೂಸ್ಗೆ ಬರುತ್ತೆ. ಇದು ನಿಜವಾಗ್ಲೂ ಹೇಳ್ತೀನಿ, ಅವಾಗ ಒಂಥರ ಕಾಣೋದಿಲ್ಲ, ಹಾಗೂ ಶೇಕ್ ಆಗುತ್ತೆ ಕೆಲವ್ರದ್ದು ತುಂಬ ನೋಡಿ. ಅಂಥವ್ರಿಗೆಲ್ಲ ಇದು ತುಂಬ ಯೂಸ್ಫುಲ್ ಬರುತ್ತೆ. ಹಾಗಾಗಿ ನಾನು ಇಂಥದ್ದು ಕೂಡ ಕೆಲವು ತಂದಿಡ್ತೀನಿ, ಯಾವುದಾದ್ರೂ ಟೈಟ್ ಫಿಟ್ಟಿಂಗ್ ಏನಾದರೂ ಹಾಕುವಾಗ ಯೂಸ್ ಬರುತ್ತೆ ಅಂತ ಹೇಳಿ ನಿಮ್ಮ ಜೊತೆ ಕೂಡ ಇದನ್ನು ಶೇರ್ ಮಾಡ್ತಾ ಇದ್ದೀನಿ. ಇದು ಕೇವಲ ಹೆವಿ ಬ್ರೆಸ್ಟ್ ಇರೋರಿಗೆ ಮಾತ್ರ ಅಲ್ಲ, ಟೀನೇಜರ್ ಎಲ್ಲರು ಟೀನೇಜರ್ ಇದ್ದಾರೆ ನೋಡಿ, ಅವರಿಗೆ ಎಲ್ಲರಿಗೆ ಕೂಡ ಇದು ಆಗುತ್ತೆ. ಹಾಗೂ ನೆಕ್ಸ್ಟ್ ನಾನು ಹೇಳಿದೆ ನೋಡಿ, ತುಂಬ ಜೋತು ಬಿದ್ದಿದ್ದು ಯಾರ್ದಿದೆ ಅವರಿಗೆಲ್ಲ ಇಂಥದ್ದೇ ಬ್ರಾ ಹೊರಗಡೆ ಹೋಗುವಾಗ ನೀವು ಹಾಕಿದರೆ ತುಂಬ ಬೆಸ್ಟ್. ಆವಾಗ ನಡೆಯುವಾಗೆಲ್ಲ ಶೇಕ್ ಆಗೋದು ಅಂಥದ್ದೆಲ್ಲ ಆಗಿ ಒಂಥರ ನಿಮಗೆ ಫೀಲ್ ಆಗೋದಿಲ್ಲ. ನೆಕ್ಸ್ಟ್ ಇದು, ಇದೇನು ಗೊತ್ತುಂಟ, ಇದನ್ನು ಕೂಡ ನೀವು ಡೈಲಿ ಮನೆಯಲ್ಲಿ ಹಾಕ್ಬೋದು. ಇದು ಲೇಸಲ್ಲಿ ಬಂದಿದೆ, ಅಂದರೆ ಸ್ವಲ್ಪ ನೆಟ್ಟೆಡ್ ರೀತಿ ಲೇಸಲ್ಲಿ ಇದು ಬಂದಿದೆ. ಹಾಗೂ ಇದರ ಕಪ್ಸ್ ಎಲ್ಲ ನೋಡ್ಬೋದು, ತುಂಬ ಸಾಫ್ಟ್ ಇದು. ಇದು ನೇವಿ ಬ್ಲೂ ಕಲರಲ್ಲಿ ಇದೆ, ನೀವು ನೋಡ್ಬೋದು. ಇದು ಮೋಲ್ಡೆಡ್ ಕಪ್ಸ್ ಇದರದ್ದು, ಅಂದರೆ ತುಂಬ ಸಾಫ್ಟ್ ಆಗಿದೆ ಇದು. ಕೆಲವ್ರಿಗೆ ಇಂಥ ಸ್ವಲ್ಪ ದಪ್ಪದು ಹಾಕ್ಲಿಕ್ಕೆ ಇಷ್ಟ ಇರೋದಿಲ್ಲ ನೋಡಿ, ಅಂಥವ್ರು ಇಂಥದ್ದು ಹಾಕಿದರೆ ಬೆಸ್ಟ್. ಕೆಲವು ಬ್ರಾ ಇರುತ್ತೆ, ಟೂ ಲೇಯರ್ ಬರುತ್ತೆ ನಿಮಗೆ, ಅದರದ್ರಲ್ಲಿ ಕಪ್ಸ್ ಈ ಒಳಗಡೆ ಉಂಟು ನೋಡಿ, ಈ ರೀತಿ ಕಪ್ಸ್ ಬರೋದಿಲ್ಲ. ಲೇಯರ್ ಇದ್ದರೂ ಏನಾಗುತ್ತೆ ಅಂದರೆ ನಿಪ್ಪಲ್ಸ್ ಎಲ್ಲ ಕಾಣುತ್ತೆ ಕೆಲವೊಮ್ಮೆ ಹೊರಗಡೆ, ಆದರೆ ಇಂಥದ್ದಿದ್ರೆ ಉಂಟು ನೋಡಿ, ನಿಮಗೆ ಏನು ಕೂಡ ಆಗೋದಿಲ್ಲ. ಹಾಗೂ ಇದರಲ್ಲಿ ನಿಮಗೆ ಸ್ವಲ್ಪ ಹೆವಿಯಾಗಿ ಎಂತ ಕೂಡ ಫೀಲ್ ಆಗೋದಿಲ್ಲ, ತುಂಬ ಚೆನ್ನಾಗಿದೆ, ಸಾಫ್ಟ್ ಇದೆ ನೋಡಿ, ಎಷ್ಟು ಸಾಫ್ಟ್ ಇದೆ, ಒಂಥರ ಸ್ಪಾಂಜ್ ಇದ್ದಂಗೆ ಇದೆ ಒಳಗಡೆ ಇದರದ್ದು. ನೋಡ್ಬೋದು ನೀವು ನೋಡಿ, ಕಲರ್ ಕೂಡ ಚೆನ್ನಾಗಿದೆ, ಹಾಗೂ ಸ್ಪಾಂಜ್ ಇದ್ದಂಗಿದೆ ನೋಡಿ. ಹಾಗಾಗಿ ಇದೆಲ್ಲ ತುಂಬ ಬೆಸ್ಟ್. ಹಾಗೂ ಇದೆಲ್ಲ ಫೀಡ್ ಮಾಡ್ತಾರೆ, ಮಕ್ಕಳಿಗೆ ಹಾಲು ಕೊಡ್ತೀರಿ ನೋಡಿ, ಅಂಥವ್ರು ಹೊರಗಡೆ ಹೋಗುವಾಗಲ್ಲ ಇದೆಲ್ಲ ತುಂಬ ಬೆಸ್ಟ್ ನಿಮಗೆ. ಯಾಕಂದರೆ ಇದರಲ್ಲಿ ಒಂಥರ ಸ್ಪಾಂಜ್ ರೀತಿ ಇದೆ, ನಿಮ್ಮದು ಮಿನಿಮೈಸ್ ಮಾಡುತ್ತೆ, ಅಂದರೆ ಸ್ವಲ್ಪ ಸ್ಮಾಲ್ ಆಗಿ ಕಾಣಲಿಕ್ಕೆ ಇದು ನಿಮಗೆ ಹೆಲ್ಪ್ ಮಾಡುತ್ತೆ. ಹಾಗಾಗಿ ಇಂಥ ಬ್ರಾ ನೀವು ಯೂಸ್ ಮಾಡ್ಬೋದು, ಇದು ತುಂಬ ಚೆನ್ನಾಗಿದೆ ಬ್ರಾ. ಇದರದ್ದೆಲ್ಲ ನಾನು ಡೀಟೇಲ್ ಹೆಸರು ಎಲ್ಲ ಕೆಳಗಡೆ ಹಾಕಿರ್ತೀನಿ, ನೀವು ಅಲ್ಲಿಂದ ನೋಡ್ಬೋದು. ಇದರ ಲಿಂಕ್ ಎಲ್ಲ ನಾನು ಡಿಸ್ಕ್ರಿಪ್ಷನ್ ಹಾಕಿರ್ತೀನಿ, ಅಲ್ಲಿಂದ ನೀವು ಈಸಿಯಾಗಿ ತೊಗೊಳ್ಬೋದು. ಇದೇನು ಮಾಡುತ್ತೆ ನಾನು ಹೇಳಿದೆ ನೋಡಿ, ನಿಮ್ಮ ಹೆವಿ ಸೈಜ್ ಇದೆ ಆದರೆ ಅದನ್ನು ಸ್ವಲ್ಪ ಸಣ್ಣದಾಗಿ ಕಾಣಲು ನಿಮಗೆ ಇದು ಹೆಲ್ಪ್ ಮಾಡುತ್ತೆ. ಹಾಗೂ ಇದು ನನಗೆ ತುಂಬ ಇಷ್ಟ ಇಂಥ ಬ್ರಾ. ಕಲರ್ ಕೂಡ ನೋಡಿ ತುಂಬ ಸೂಪರ್ ಆಗಿದಲ್ವಾ. ಹಾಗೂ ಇದು ಕೂಡ ಹಾಗೆ ಪ್ಯಾಡೆಡ್ ಬ್ರಾನೇ, ಎವ್ರಿ ಡೇ ಯೂಸ್ ಮಾಡುವಂಥದ್ದು, ನೀವು ಡೈಲಿ ಯೂಸ್ ಮಾಡ್ಬೋದು, ಹೊರಗಡೆ ಹೋಗಿ ಕೂಡ ಯೂಸ್ ಮಾಡ್ಬೋದು. ಫುಲ್ ಕವರ್ಡ್ ಅಲ್ಲ ಇದು, ಆವಾಗ ಕೆಲವು ನಾನು ತೋರಿಸಿದ್ದಿರ್ಬೋದು ನಿಮಗೆ ಫುಲ್ ಕವರ್ ಇಲ್ಲಿ ತನಕ ಬರುತ್ತೆ, ಆದರೆ ಇದು ಫುಲ್ ಕವರ್ ಅಲ್ಲ, ಆಫ್ ಇದೆ ನೋಡ್ಬೋದು ನೀವು.
ಇದು ನೋಡಿ, ಇದು ಎಷ್ಟು ಚೆನ್ನಾಗಿದೆ ನೋಡಿ ಅಪ್ಪ. ಇದು ಮನೆಯಲ್ಲಿ ಹಾಕುವಂಥದ್ದು, ನಾನು ತಗೊಂಡು ಬಂದಿದ್ದು. ಹಾಗೂ ಹೊರಗಡೆ ಕೂಡ ನಿಮಗೆ ಹಾಕ್ಬೋದು ಇದು, ಹೊರಗಡೆ ಕೂಡ ನೀವು ಇದನ್ನು ಹಾಕ್ಬೋದು. ಆದರೆ ಮನೆಯಲ್ಲಿ ಹಾಕ್ಲಿಕ್ಕೆಲ್ಲ ತುಂಬ ಬೆಸ್ಟ್ ಅಂತ ಅನಿಸುತ್ತೆ ನನಗೆ. ಇದ ಕಡೆ ಇದಕ್ಕೆ ನೀವು ನೋಡ್ಬೋದು ಕೆಳಗಡೆ ಯಾವುದೇ ರೀತಿಯ ಈ ರೀತಿ ಎಲಾಸ್ಟಿಕ್ ಎಲ್ಲ ಇರುತ್ತೆ ನೋಡಿ, ಬ್ರಾಗೆ ಆ ರೀತಿ ಇಲ್ಲ ನೋಡಿ, ಪ್ಲೇನ್ ಆಗಿದೆ ಇದು. ಒಂಥರ ಒಳಗಡೆ ನಾವು ಪೆಟಿಕೋಟ್ ಸ್ಲಿಪ್ ಎಲ್ಲ ಹಾಕ್ತೀವಿ ನೋಡಿ, ಆ ರೀತಿ ಇದೆ ಇದು. ಎಲ್ಲರಿಗೂ ಇದು, ಎಲ್ಲದಕ್ಕೂ ಇದು ನಿಜವಾಗ್ಲೂ ಯೂಸ್ ಆಗುತ್ತೆ, ನನಗೆ ಇಷ್ಟ ಇದು. ಹಾಗೂ ಫುಲ್ ಕವರ್ ಕೊಡುತ್ತೆ, ಇಲ್ಲಿ ತನಕ ಕವರೇಜ್ ಕೊಡುತ್ತೆ ನಿಮಗೆ. ಹಿಂದ್ಗಡೆ ಸೇಮ್ ಬ್ರಾ ರೀತಿನೇ ಇದೆ ನೋಡಿ, ಇದು ಅಲ್ವಾ ತುಂಬ ಚೆನ್ನಾಗಿದೆ. ಇಲ್ಲಿಂದ ಸೈಡಿಂದ ಇಲ್ಲಿ ತನಕ ಇದು ಫುಲ್ ಕವರ್ ಕೊಡುತ್ತೆ ನಿಮ್ಮ ಕೈಗೆ ಇಲ್ಲಿ ತನಕ. ಹಾಗಾಗಿ ನನಗೆ ಇಂಥ ಬ್ರಾ ಎಲ್ಲ ತುಂಬ ಇಷ್ಟ, ಒಳ್ಳೇದಾಗುತ್ತೆ ಮನೆಯಲ್ಲಿ ಹಾಕ್ಲಿಕ್ಕೆ ಇದು. ಹಾಗೂ ತುಂಬ ಸಾಫ್ಟ್ ಕೂಡ ಇದೆ, ಕಾಟನ್ ಇದು ಫುಲ್. ಹಾಗಾಗಿ ಸೆಕೆ ಆಗುವುದು, ತುಂಬ ಇರಿಟೇಷನ್ ಆಗುವುದು, ಕೆಲವರಿಗೆ ರೆಡ್ ರ್ಯಾಷಸ್ ಎಲ್ಲ ಬೀಳುತ್ತೆ ಅಂಥದ್ದೆಲ್ಲ ಇದರಲ್ಲಿ ಇಂಥದ್ರಲ್ಲಿ ಆಗೋದಿಲ್ಲ. ತುಂಬ ಒಳ್ಳೆದಿದೆ, ಸಾಫ್ಟ್ ಆಗಿದೆ, ಹಾಗೂ ಎಲಾಸ್ಟಿಕ್ ಒಂಥರ ಕಂಫರ್ಟ್ ಆಗಿ ಕೂತ್ಕೊಳ್ಳುತ್ತೆ. ತುಂಬ ಚೆನ್ನಾಗಿದೆ ಇದು ಕೂಡ. ಈ ಮನೆಯಲ್ಲಿ ಸುಮ್ಮನೆ ನೀವು ಅದು ಟೈಟ್ ಫಿಟ್ಟಿಂಗ್ ಎಲ್ಲ ಬ್ರಾ ಎಲ್ಲ ಹಾಕೋದಕ್ಕಿಂತ ಈ ರೀತಿ ಸ್ಲಿಪ್ ಅಂತ ಹೇಳ್ತೀವಿ, ಸ್ಲಿಪ್ ಅಂತ ಹೇಳ್ತೀವಿ, ಇಂಥದ್ದು ನೀವು ಹಾಕಿದರೆ ನೋಡಿ ತುಂಬ ಬೆಸ್ಟ್ ಅಂತ ನನಗೆ ಅನಿಸುತ್ತೆ. ನೈಟಿಗಿರಲಿ, ನಿಮ್ಮ ಟೀ ಶರ್ಟ್ಸ್ಗಿರಲಿ, ಅಥವಾ ನೀವು ಯಾವುದಾದ್ರೂ ಮನೆಯಲ್ಲಿ ನೈಟ್ ವೇರ್ ಎಲ್ಲ ಹಾಕುವಾಗ ಇಂಥದ್ದೆಲ್ಲ ನಿಮಗೆ ತುಂಬ ಬೆಸ್ಟ್. ಮಲಗುವಾಗ ಕೂಡ ತುಂಬ ಒಳ್ಳೇದು ಫೀಲ್ ಆಗುತ್ತೆ. ನಾನು ಹೇಳೋದಾದರೆ ಯಾವಾಗಲೂ ಹೆಂಗಸರು ಮಲಗುವಾಗ ನೀವು ಇದು ಬ್ರಾ ತೆಗೆದೇ ಮಲಗುವುದು ಒಳ್ಳೇದು. ಹಾಗಾಗಿ ರಾತ್ರಿ ಮಲಗುವಾಗ ಆದಷ್ಟು ನೀವು ಓಪನ್ ಆಗಿ ಮಲಗಿದ್ರೆ ತುಂಬ ಬೆಸ್ಟ್ ಅಂತ ನನಗನ್ಸುತ್ತೆ. ತುಂಬ ಒಳ್ಳೇದು ಕೂಡ ಅದು. ನೆಕ್ಸ್ಟ್ ಇನ್ನೊಂದೇನೆಂದ್ರೆ ನೋಡಿ, ಈ ರೀತಿ ಸ್ಪೋರ್ಟ್ಸ್ ಬ್ರಾ ಅಂತ ಹೇಳ್ತಾರೆ ಇದಕ್ಕೆ. ಸ್ಪೋರ್ಟ್ಸ್ ಬ್ರಾ ಅಂತ ಹೇಳಿದ ತಕ್ಷಣ ಸ್ಪೋರ್ಟ್ಸ್ಗೆ ಮಾತ್ರ ಯೂಸ್ ಮಾಡ್ಬೇಕಂತಲ್ಲ, ನೀವು ಇವಾಗ ವಾಕ್ ಮಾಡ್ತೀರಿ, ಜಿಮ್ ಮಾಡ್ತೀರಿ, ಕೆಲವರು ರೇಸ್ ರನ್ನಿಂಗ್ ಎಲ್ಲ ಮಾಡ್ತಾರೆ ನೋಡಿ, ಅಂಥವರಿಗೆಲ್ಲ ತುಂಬ ಬೆಸ್ಟ್. ಹಾಗೂ ಹೀಗೆ ಕೂಡ ನೀವು ಟೀ ಶರ್ಟ್ ಹಾಕುವಾಗ, ಕೆಲವರು ಟೀ ಶರ್ಟ್ ಹಾಕ್ತಾರೆ ನೋಡಿ, ಹುಡುಗಿಯರಿರಲಿ ಹೆಂಗಸರಿರಲಿ ಯಾರಿಗಿರಲಿ ಟೈಟ್ ಟೀ ಶರ್ಟ್ ಎಲ್ಲ ಹಾಕುವಾಗ ಇದು ತುಂಬ ಒಳ್ಳೆಯದು. ನಿಮಗೆ ಇದರಲ್ಲಿ ಪ್ಯಾಡ್ ಕೂಡ ಇದೆ, ನಿಮಗೆ ಪ್ಯಾಡ್ ಬೇಕಿದ್ರೆ ಇಡ್ಬಹುದು, ಇಲ್ಲದಿದ್ರೆ ನೀವು ರಿಮೂವ್ ಕೂಡ ಮಾಡ್ಬೋದು ನೋಡಿ. ಇಲ್ಲಿ ಒಂದು ಓಪನ್ ಇದು ಕೊಟ್ಟಿದ್ದಾರೆ, ಇಲ್ಲಿ ನೀವು ನೋಡ್ಬೋದು, ಈ ಓಪನಿಂದ ನೀವು ಪ್ಯಾಡ್ ಬೇಡದಿದ್ದರೆ ತೆಗಿಬಹುದು. ಹೀಗೆ ನೀವು ಯೂಸ್ ಮಾಡಿದರೆ ಆಯ್ತು ಇದನ್ನು. ಹಾಗೂ ತುಂಬ ಚೆನ್ನಾಗಿದೆ ಇದು ನೋಡಿ. ಇಲ್ಲಿ ನಿಮಗೆ ಕೆಳಗಡೆ ತನಕ ಇದು ನೋಡಿ ಎಲಾಸ್ಟಿಕ್ ಇದೆ, ಕೆಳಗಡೆ ಕೂಡ ನೀವು ನೋಡ್ಬೋದು ಇಲ್ಲಿ ತನಕ ಇದು ಬರುತ್ತೆ ನಿಮಗೆ. ಹಾಗೂ ಹಿಂದ್ಗಡೆ ಉಕ್ಸ್ ಕೂಡ ಕೊಟ್ಟಿದ್ದಾರೆ ನೋಡಿ, ಓಪನ್ ಮಾಡಲಿಕ್ಕೆ ಉಕ್ಸ್ ಕೂಡ ಉಂಟು ನೋಡಿ. ಹಾಗೂ ಈ ರೀತಿ ಡಿಸೈನ್ ಉಂಟು ಹಿಂದ್ಗಡೆ ನೋಡ್ತಾ ಇದ್ರಲ್ಲ, ಹೀಗೆ ಜಾಯಿಂಟ್ ಆಗಿ ಈ ರೀತಿ ಡಿಸೈನ್ ಇದೆ. ಜಿಮ್ ಎಲ್ಲ ಮಾಡುವಾಗ, ಎಕ್ಸಸೈಸ್ ಎಲ್ಲ ಮಾಡುವಾಗ ಉಂಟು ನೋಡಿ. ಇದನ್ನು ಹಾಕಿದ್ರೆ ಮೇಲೆ ಒಂದು ಓಪನ್ ಟೀ ಶರ್ಟ್ ಕೂಡ ನೀವು ಹಾಕಿದರೆ ತುಂಬ ಚೆಂದ ಕಾಣುತ್ತೆ, ಏನು ಒಂಥರ ಕಾಣೋದಿಲ್ಲ. ಹಾಗಾಗಿ ಇಂಥದ್ದೆಲ್ಲ ನಿಮಗೆ ತುಂಬ ಬೆಸ್ಟ್. ನಾನು ಟೀ ಶರ್ಟ್ ಜೀನ್ಸ್ಗೆಲ್ಲ ಟೀ ಶರ್ಟ್ ಎಲ್ಲ ಹಾಕುವಾಗ ಇಂಥದ್ದೆಲ್ಲ ಚೆನ್ನಾಗಿ ಕಾಣುತ್ತೆ, ಫಿಟ್ಟಾಗಿ ಕೂತ್ಕೊಳ್ಳುತ್ತೆ, ಗೊತ್ತೇ ಆಗೋದಿಲ್ಲ. ಹಾಗಾಗಿ ನಾನು ಇಂಥದ್ದು ತೊಗೊಂಡು ಬರೋದು. ಹಾಗೂ ಇದು ನನ್ನ ತುಂಬ ಫೇವ್ರೆಟ್, ಇದು ನೋಡಿ ಎಷ್ಟು ಚೆನ್ನಾಗಿದೆ ಇದು. ಇದರ ಕಲರ್ ಕೂಡ ಚೆನ್ನಾಗಿದೆ ನೋಡಿ, ಎಲ್ಲಿಂದ ಬರುತ್ತೆ ಇದು. ಇದು ಕೂಡ ಸ್ಪೋರ್ಟ್ಸ್ ಬ್ರಾನೇ, ಬೇಡದಿದ್ರೆ ನೋಡಿ ಇದರ ಪ್ಯಾಡ್ ಕೂಡ ನೀವು ಹೊರಗಡೆ ತೆಗಿಬಹುದು ನೋಡಿ. ಈ ರೀತಿ ಪ್ಯಾಡ್ ತೆಗಿಲಿಕ್ಕೆ ಅವ್ರು ಕೊಟ್ಟಿದ್ದಾರೆ ಇಲ್ಲಿ. ಹಾಗೂ ಇದು ತುಂಬ ಚೆನ್ನಾಗಿದೆ, ಫುಲ್ ಟೀ ಶರ್ಟ್ ರೀತಿನೇ ಇದೆ ನೋಡಿ. ಸ್ಪೋರ್ಟ್ಸ್ ಬ್ರಾ ಅಂದ್ರೆ ಎಕ್ಸಸೈಸ್, ಇದಕ್ಕೆಲ್ಲದಕ್ಕೂ ನಿಮ್ಗೆ ಇದು ತುಂಬ ಬೆಸ್ಟ್. ಇದರ ಕಲರ್ ಕೂಡ ತುಂಬ ಸೂಪರ್ ಆಗಿದೆ. ಹಾಗೂ ಹಿಂದ್ಗಡೆ ನೋಡ್ಬೋದು ಇದು ನೋಡಿ, ಈ ರೀತಿ ಇದೆ. ಹಾಗೆ ಇಲ್ಲಿ ನೆಟ್ಟೆಡ್ ರೀತಿ ಉಂಟು ಇದು ನೋಡಿ, ಹಿಂದ್ಗಡೆ ನೋಡ್ತಾ ಇದ್ರಲ್ಲ. ಇದು ಸಿಂಪಲ್ ಆಗಿ ನೀವು ಮನೆಯಲ್ಲಿ ಕೂಡ ಹಾಕ್ಬೋದು. ಇದರ ಪ್ಯಾಡ್ ನೀವು ತೆಗೆದು ಇದನ್ನು ಎವ್ರಿ ಡೇ ರೀತಿ ನೀವು ಯೂಸ್ ಮಾಡ್ಬೋದು. ತುಂಬ ಸಾಫ್ಟ್ ಇದೆ ಇದರ ಬಟ್ಟೆ, ಹಾಗೂ ತುಂಬ ಚೆನ್ನಾಗಿದೆ, ಸ್ಟ್ರೆಚೆಬಲ್ ಅಂತ ಹೇಳ್ತಾರೆ ನೋಡಿ ಆ ರೀತಿ ನೋಡಿ. ತುಂಬ ಫಿಟ್ ಆಗಿ ಚೆನ್ನಾಗಿ ಕೂತ್ಕೊಳ್ಳುತ್ತೆ. ಇಂಥದ್ದೆಲ್ಲ ನೀವು ಯೂಸ್ ಮಾಡಿದ್ರೆ ತುಂಬ ಬೆಸ್ಟ್. ಇವಾಗಂದ್ರೆ ಹೆಚ್ಚಾಗಿ ಎಲ್ಲರೂ ಕೂಡ ಎಕ್ಸಸೈಸ್ ಅದು ಇದು ಮಾಡ್ತಾನೆ ಇರ್ತಾರೆ, ಅಂಥವ್ರಿಗೆಲ್ಲ ಇದು ತುಂಬ ಬೆಸ್ಟ್. ಹುಡುಗಿಯರಿಗೆ ಅವರಿಗೆಲ್ಲ ತುಂಬ ಬೆಸ್ಟ್ ಇದು. ಹಾಗೂ ಕೆಲವರು ಸುಮಾರು ಜನರಿಗೆ ನಿಪ್ಪಲ್ಸ್ ಕಾಣುವಂಥ ಪ್ರಾಬ್ಲಮ್ಸ್ ತುಂಬ ಜಾಸ್ತಿ ಇರುತ್ತೆ, ಅಂಥವ್ರಿಗೆ ಬೆಸ್ಟ್ ಒಂದು ಪ್ರಾಡಕ್ಟ್ ಉಂಟು ನಾನು ಹೇಳೋದಾದ್ರೆ. ಇದು ತುಂಬ ಚೆನ್ನಾಗಿದೆ. ಇದು ಕೂಡ ನಾನು ಶೈವೆಯಿಂದನೇ ತೊಗೊಂಡು ಬಂದಿದ್ದು. ಇದು ಸಿಲಿಕಾನ್ ನಿಪ್ಪಲ್ ಕವರ್, ಇದು ನಿಪ್ಪಲ್ ಪ್ಯಾಡ್ ಕೂಡ ಹೇಳ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿದೆ, ಹಾಗೂ ತುಂಬ ಯೂಸ್ಫುಲ್ಗೆ ಬರುವಂಥದ್ದು, ಯೂಸ್ಗೆ ಬರುವಂಥದ್ದು. ಇದು ತುಂಬ ಸಾಫ್ಟ್ ಇರುತ್ತೆ, ನಮ್ಮ ಸ್ಕಿನ್ ಯಾವ ರೀತಿ ಇರುತ್ತೆ ನೋಡಿ ಆ ರೀತಿ ಇರುತ್ತೆ. ಇದರಲ್ಲಿ ಸೆಲ್ಫ್ ಅಧಿಸಿವ್ ಅಂತ ಹೇಳ್ತೇವೆ, ಅಂದರೆ ಗಮ್ ಉಂಟು ನೋಡಿ, ನಾವೇ ಓಪನ್ ಮಾಡಿ ನೋಡಿ ಇದನ್ನು ಅಂಟಿಸುವಂಥದ್ದು. ಈ ರೀತಿ ನಾವು ತೆಗೆಯಬೇಕು ಇದನ್ನು. ಹಾಗೂ ಇಲ್ಲಿ
ಅಂಟುಕೊಂಡು ಹೀಗೆ ಗಮ್ ರೀತಿ ಉಂಟು ನೋಡ್ಬೋದು. ಇದನ್ನು ತೆಗೆದು ನಿಮ್ಮ ನಿಪ್ಪಲ್ಸಿಗೆ ನೀವು ಹಾಕಬೇಕು. ನೋಡಿ, ಒತ್ತೆ ಆಗೋದಿಲ್ಲ ಫುಲ್. ನಿಮ್ಮ ನಿಪ್ಪಲ್ಸಿಗೆ ನೀವು ಹಾಕಿದರೆ ಚೂರು ಕೂಡ ಗೊತ್ತಾಗ್ತಿಲ್ಲ, ಸ್ಕಿನ್ ರೀತಿನೇ ಇರುತ್ತೆ. ಹಾಗೂ ಕೆಲವರಿಗೆ ಎಷ್ಟೇ ಏನು ಮಾಡಿದ್ರು ನಿಪ್ಪಲೆಲ್ಲ ಕಾಣುವಂಥದ್ದು, ಅಂಥವ್ರಿಗೆಲ್ಲ ತುಂಬ ಬೆಸ್ಟ್. ಹಾಗೂ ಹೆಚ್ಚಾಗಿ ಕೆಲವರು ಬ್ಯಾಕ್ಲೆಸ್ ಅಂಥದ್ದೆಲ್ಲ ಡ್ರೆಸ್ ಹಾಕುವವರಿಗೆ ಉಂಟು ನೋಡಿ. ಕೆಲವು ಕಡೆ ಪ್ಯಾಡ್ ತಾನಾಗಿ ಬರುತ್ತೆ ಕೆಲವು ಬ್ಲೌಸಲ್ಲೆಲ್ಲ, ಆದರೆ ಕೆಲವರಿಗೆ ಒಂಥರ ಆಗುತ್ತೆ ನೋಡಿ. ಅಂಥವ್ರಿಗೆಲ್ಲ ಇದನ್ನು ಯೂಸ್ ಮಾಡ್ಬೋದು ನೀವು, ಗೊತ್ತಾಯ್ತಲ್ಲ. ಇದರಲ್ಲಿ ಚೂಟ್ ಕೂಡ ಗೊತ್ತಾಗೋದಿಲ್ಲ. ಇಂಥದ್ದು ಕೂಡ ನಿಮಗೆ ಬೇಕಿದ್ರೆ ನೀವು ಯೂಸ್ ಮಾಡ್ಬೋದು. ಅಂದರೆ ಕೆಲವರಿಗೆ ಪ್ಯಾಡೆಡ್ ಹೆವಿ ಇರುವಂಥದ್ದು ಪ್ಯಾಡೆಡ್ ಬ್ರಾ ಹಾಕ್ಲಿಕ್ಕೆ ಇಂಥದ್ದೆಲ್ಲ ಪ್ಯಾಡೆಡ್ ಬ್ರಾ ಹಾಕ್ಲಿಕ್ಕೆ ಆಗೋದಿಲ್ಲ. ಸಾಫ್ಟ್ ಆದ ಬ್ರಾ ಯೂಸ್ ಮಾಡ್ತಾರೆ ಕೆಲವರು. ಅಂಥವರು ಇಂಥ ನಿಪ್ಪಲ್ ಪ್ಯಾಡ್ ಹಾಕ್ಬೋದು ನೀವು. ಇದು ಕವರ್ ಮಾಡಿ ಇಡುತ್ತೆ. ಇಂಥದ್ದು ಹಾಕಿ ನೀವು ಅದರ ಮೇಲೆ ಬ್ರಾವನ್ನು ಹಾಕ್ಬೋದು. ಏನು ಕೂಡ ನಿಮಗೆ ಎಲ್ಲಿ ಕೂಡ ಒಂಚೂರು ಕೂಡ ಮುಜುಗರ ಆಗೋದಿಲ್ಲ, ಕರೆಕ್ಟಾಗಿದ್ದು ಕೂತ್ಕೊಳ್ಳುತ್ತೆ. ಸ್ಕಿನ್ ರೀತಿದೆ, ಸಾಫ್ಟ್ ಇದೆ, ಇರಿಟೇಷನ್ ಆಗೋದಿಲ್ಲ, ಏನು ಕೂಡ ನಿಮಗಿದು ಆಗೋದಿಲ್ಲ, ರ್ಯಾಷಸ್ ಆಗೋದಿಲ್ಲ. ತುಂಬ ಸಾಫ್ಟ್ ಆಗಿದೆ, ಸಿಲಿಕಾನಿಂದ ಇದನ್ನು ಮಾಡಿದ್ದಾರೆ. ನೀವು ಇವಾಗ ಎನಿಸ್ಬೋದು ಇಷ್ಟೆಲ್ಲ ಬ್ರಾ ತೊಗೊಂಡು ಬಂದವ್ರಿಗೆ ಇಷ್ಟ ಆಯ್ತೆ ಏನೋ, ಇವರಿಗೆ ಒಳ್ಳೊಳ್ಳೆದುಂಟು, ಒಳ್ಳೆ ಕ್ವಾಲಿಟಿ ಇದ್ದು ತುಂಬ ಕಾಸ್ಟ್ಲಿ ಇರ್ಬೋದು ಹಾಗೆ ಹೀಗೆ ಅಂತ ಹೇಳಿ, ಹಾಗೇನಿಲ್ಲ. ಶಾಯ್ವೆಯಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿ ಬ್ರಾ ಸಿಗುತ್ತೆ. ಹಾಗೂ ನೆಕ್ಸ್ಟ್ ಇನ್ನೊಂದು ಏನಂದರೆ ತುಂಬ ಒಳ್ಳೆ ಪ್ರೈಸಲ್ಲಿ ಕೂಡ ಸಿಗುತ್ತೆ ನಿಮಗೆ. ಶಾಯ್ವೆಲೆಲ್ಲ ಉಂಟು ನೋಡಿ, ನಿಮಗೆ ಇವಾಗ ಎರಡು ಬ್ರಾ ತೊಗೊಂಡ್ರೆ ಮೂರು ಬ್ರಾ ಫ್ರೀ ಈ ರೀತಿ ಇರುತ್ತೆ. ಅಂದರೆ ಬೈ ಟು ಗೆಟ್ ತ್ರೀ ಫ್ರೀ ಈ ರೀತಿ ಇರುತ್ತೆ, ನಿಮಗೆ ಆಫರಲ್ಲಿ ಇರುತ್ತೆ ಯಾವಾಗಲೂ. ಅಥವಾ ಮೂರು ಬ್ರಾ ನಿಮಗೆ 999 ಸಿಗುತ್ತೆ 999, ಅಥವಾ ನಾಲ್ಕು ಬ್ರಾ ನಿಮಗೆ 1299 ಸಿಗುತ್ತೆ, ಈ ರೀತಿ ಎಲ್ಲ ಸಿಗುತ್ತೆ. ಮತ್ತೆ ಕೆಲವು ಬ್ರಾಗೆ ನಿಮ್ಗೆ ಉಂಟು ನೋಡಿ 70% ಆಫ್ ಇರುತ್ತೆ. ಪ್ಯಾಂಟೀಸ್ ಎಲ್ಲ ಸಿಗುತ್ತೆ ನಿಮಗೆ, 5 ಪ್ಯಾಂಟಿಗೆ 599 ಈ ರೀತಿ ಎಲ್ಲ ತುಂಬ ಚೆನ್ನಾಗಿರುತ್ತೆ ಪ್ಯಾಂಟೀಸ್ ಕೂಡ ಅದರದ್ದು, ಹಾಗೆ ನೀವು ತಗೊಳ್ಬಹುದು. ಹಾಗೂ ನನ್ನ ವ್ಯೂವರ್ಸ್ಗೆ ನೀವು ಒಮ್ಮೆಲೆ 1,000 ಮೇಲೆ ಪರ್ಚೇಸ್ ಮಾಡಿದ್ರೆ ಉಂಟು ನೋಡಿ, ನಿಮಗೆ ನನ್ನ ಕೂಪನ್ ಕೂಡ ಉಂಟು, ಕೂಪನ್ ಕೋಡ್ ನೀವು ಯೂಸ್ ಮಾಡ್ಬೋದು. ಇದರಲ್ಲಿ ನಿಮ್ಗೆ ಏನಾಗುತ್ತೆ 100 ರುಪೀಸ್ ಆಫರಲ್ಲಿ ಸಿಗುತ್ತೆ, ನಿಮಗೆ ಆಫರಲ್ಲಿ ಸಿಗುತ್ತೆ. ಇದನ್ನು ನೀವು ಯಾವಾಗ ಬೇಕಾದರೂ ಯೂಸ್ ಮಾಡ್ಬೋದು, ಎಷ್ಟು ಸಲನೂ ನೀವು ತಗೊಳ್ಳುವಾಗ ಯೂಸ್ ಮಾಡ್ಬೋದು ಇದನ್ನು. ಇದೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ಹಾಗೂ ಕ್ಯಾಶ್ ಆನ್ ಡೆಲಿವರಿ ಉಂಟು, 15 ಡೇಸ್ ಈಸಿ ನಿಮಗೆ ರಿಟರ್ನ್ ಅಥವಾ ಎಕ್ಸ್ಚೇಂಜ್ ಕೂಡ ಉಂಟು. ಒಮ್ಮೆಲೆ ಸಣ್ಣ ದೊಡ್ಡದಾದರೆ ನೀವು ಎಕ್ಸ್ಚೇಂಜ್ ಕೂಡ ಮಾಡ್ಬೋದು. ಇವಾಗ ನೀವು ಎನಿಸ್ಬೋದು ಯಾವ ರೀತಿ ತಗೊಂಡು ಬರುವುದಪ್ಪ ಅಂತ ಹೇಳಿ, ನಾನು ಇವಾಗ ತೋರಿಸ್ತೀನಿ ಶಾಯ್ವೆಗೆ ಹೇಗೆ ಹೋಗಿ ಶಾಪಿಂಗ್ ಮಾಡೋದಂತ ಹೇಳಿ. ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ಲಿಂಕಿಂದ ಸೈನಪ್ ಮಾಡಿ. ಇವಾಗ ನೋಡಿ ಇಲ್ಲಿ ಶಾಯ್ವೆ ಓಪನ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು ನಿಮಗೆ ಬೇಕಾದ ಎಲ್ಲ ರೀತಿಯ ಬ್ರಾಗಳು ಇಲ್ಲಿ ನಿಮಗೆ ಕಾಣುತ್ತೆ. ಬ್ರಾ ಪ್ಯಾಂಟೀಸ್ ಎಲ್ಲ ಇದೆ, ಬೈ ಟು ಗೆಟ್ ತ್ರೀ ಫ್ರೀ ಈ ರೀತಿ. ನಾನಂಥದ್ದು ತೊಗೊಂಡು ಬಂದ್ರಿಂದ ನಿಮಗೆ ಅದನ್ನೇ ತೋರಿಸ್ತಾ ಇದ್ದೀನಿ. ನಿಮಗೆ ಬೇಕಾದ ಸೈಜನ್ನು ಕಲರನ್ನು ಸೆಲೆಕ್ಟ್ ಮಾಡಿ ಆ್ಯಡ್ ಟು ಕಾರ್ಟಿಗೆ ಹಾಕಿ. ಇವಾಗ ಬೈ ಟು ಗೆಟ್ ತ್ರೀ ಆದರೆ ನೀವು 5 ಬ್ರಾ ಸೇಮ್ ಸೈಜಿದ್ದು ಅಂದರೆ ಸೇಮ್ ಪ್ರೈಸಿದ್ದು ನೀವು ಹಾಕಬೇಕಾಗತ್ತೆ. ಎಲ್ಲವನ್ನು ಹಾಕಿದ ಮೇಲೆ ನೀವು ಪ್ಲೇಸ್ ಆರ್ಡ್ರ್ ಮಾಡಿ. ನೋಡಿ, ನಾನಿವಾಗ 5 ಬ್ರಾವನ್ನು ಸೆಲೆಕ್ಟ್ ಮಾಡ್ತಾ ಇದ್ದೀನಿ. ಹಾಗೂ ಪ್ಲೇಸ್ ಆರ್ಡ್ರ್ ಮಾಡಿ ಎಲ್ಲ ಹಾಕಿದ್ಮೇಲೆ ಇಲ್ಲಿ ನಾನು ಕೂಪನ್ ಕೋಡ್ ಕೊಟ್ಟಿರ್ತೀನಿ ನೋಡಿ, ಅದನ್ನು ಕೂಡ ನೀವು ಹಾಕಿ, ನಿಮ್ಮ ಡೆಲಿವರಿ ಅಡ್ರೆಸ್ ಹಾಕಿ, ಆಮೇಲೆ ನೀವು ಕ್ಯಾಶ್ ಆನ್ ಡೆಲಿವರಿ ಇದೆ ಬೇಕಿದ್ರೆ ಅಥವಾ ಆನ್ಲೈನ್ ಪೇಮೆಂಟ್ ಕೂಡ ನೀವು ಇಲ್ಲಿ ಮಾಡ್ಬೋದು. ತರುವುದಂತೇಳಿ ನಿಮ್ಗೆ ಇದರಲ್ಲಿ ಯಾವ ಬ್ರಾ ತುಂಬ ಇಷ್ಟ ಆಯ್ತು ಅದನ್ನು ಕೂಡ ನೀವು ನನಗೆ ಕಮೆಂಟ್ ಮಾಡಿ ಹೇಳಿ. ಅಥವಾ ನಿಮ್ಗೆ ಯೂಸ್ಗೆ ಬಂತ ಈ ವಿಡಿಯೋ ಅದನ್ನು ಕೂಡ ನೀವು ಹೇಳ್ಬಹುದು. ನೆಕ್ಸ್ಟ್ ಯಾರಾದರೂ ಚೀಚೆ ಅದು ತೋರಿಸ್ತಾರೆ ಇದು ತೋರಿಸ್ತೀರಾ ಅನ್ನೋರು ಸುಮ್ಮನೆ ಕಮೆಂಟ್ ಮಾಡಿ ನಿಮ್ಮ ಮರ್ಯಾದೆಯನ್ನು ಇದರಲ್ಲಿ ತೆಗಿಬೇಡಿ. ಏನು ಹೋಗೋದಕ್ಕಿಂತ ಮುಂಚೆ ಇನ್ನೊಮ್ಮೆ ಹೇಳ್ತಾ ಇದ್ದೀನಿ, ಡಿಸ್ಕ್ರಿಪ್ಷನಲ್ಲಿ ಎಲ್ಲ ಲಿಂಕ್ ಇದೆ. ಹಾಗಾಗಿ ನಿಮಗೆ ಯಾವ್ದು ಇಷ್ಟ ಆಯಿತು ನೀವು ಅಲ್ಲಿಂದ ಬೇಕಿದ್ರೆ ನಿಮಗೆ ಇಷ್ಟ ಇದೆ ಆದರೆ ನೀವು ತರಿಸ್ಬೋದು. ಓಕೆ ಅಲ್ವಾ? ಓಕೆ, ಈಗ ನೆಕ್ಸ್ಟ್ ಸುಮಾರು ಜನ ಕೇಳ್ತಾ ಇದ್ರು ಮನೆ ಕಟ್ಟುವ ಪ್ಲ್ಯಾನ್ ಎಲ್ಲ ಏನಾಯಿತು, ಫೇಲ್ ಆಯ್ತಾ? ನಮ್ಮ ಮನೆ ಕಟ್ಟುವ ಪ್ಲ್ಯಾನ್ ಫೇಲ್ ಆಗಲಿಲ್ಲ, ಅದು ಹಾಗೆಯೇ ಉಂಟು. ಜಾಗ ಎಲ್ಲ ಆಗಿದೆ, ಆದರೆ ಎಲ್ಲ ಫೈನಲ್ ಆದಮೇಲೆ ಅಂದರೆ ಜಾಗದೆಲ್ಲ ಫೈನಲ್ ಆಗಿದೆ, ಎಲ್ಲ ಆಗಿದೆ. ಅದು ನಾನು ಎಂತ ಯಾಕೆ ಇಟ್ಟಿದ್ದೀನಿ ಗೊತ್ತುಂಡ? ಆ ಸಲ ಆ ಮನೆ ಅಲ್ಲಿ ಒಂದು ಜಾಗ ನೋಡಿದ್ವಿ, ಅಲ್ಲಿ ಮನೆ ಕಟ್ಟೋದು ಎಲ್ಲ ನಮ್ಮದು ಪ್ಲ್ಯಾನ್ ಎಲ್ಲ ರೆಡಿ ಆಗಿತ್ತು, ಆಮೇಲೆ ಅದು ಹಾಗಾಯಿತು ಹೀಗಾಯಿತು. ಹಾಗಾಗಿ ಇದೆಲ್ಲ ಆಗಿ ಒಂದು ಎಂತ ಹೇಳ್ತಾರೆ ಫೈನಲ್ ಆದಮೇಲೆ ಎಲ್ಲ ಇವತ್ತೇ ಆಗುತ್ತೆ ಅಂತ ಫೈನಲ್ ಆದಮೇಲೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತೇಳಿ ಇಷ್ಟು ದಿನ ನಾನು ಹಾಗೇನೆ ಇಟ್ಟಿದ್ದೀನಿ ಅದನ್ನು. ಇಲ್ಲದ್ರೆ ನಮ್ಮದು ಜಾಗ ಎಲ್ಲ ಪರ್ಚೇಸ್ ಮಾಡಿ ಆಗಿದೆ, ಹಾಗೂ
ನೆಕ್ಸ್ಟ್ ಸ್ವಲ್ಪ ದಿನದಲ್ಲಿ ಭೂಮಿ ಪೂಜೆ ಹೇಳುದ, ಭೂಮಿ ಪೂಜೆ ಕೂಡ ಉಂಟು. ನನಗೋಸ್ಕರ ಪ್ರೇ ಮಾಡಿ ನನ್ನ ಕನಸಿನ ಮನೆ ಕಟ್ಟುವುದೊಂದು ದೊಡ್ಡ ಆಸೆ ನಂದು, ಅದು ಒಂದು ನೆರವೇರ್ಲಿ ಅಂತ ಹೇಳಿ ನೀವು ನನಗೋಸ್ಕರ ಪ್ರೇ ಮಾಡಿ ಖಂಡಿತ ಎಲ್ಲ ಆಗುತ್ತೆ. ನಾನು ಕೂಡ ನಿಮಗೆಲ್ಲರಿಗೋಸ್ಕರ ಯಾವಾಗಲೂ ಪ್ರೇ ಮಾಡ್ತಾ ಇರ್ತೀನಿ, ನಿಮ್ದೆಲ್ಲ ಕನಸು ನನಸಾಗಲಿ ಅಂತ ಹೇಳಿ. ಹಾಗೆ ನೀವು ಕೂಡ ನನಗೋಸ್ಕರ ಪ್ರೇ ಮಾಡಿ ನೋಡೋಣ. ಸ್ವಲ್ಪ ಆಚೆ ಈಚೆ ನಿಮ್ಗೆ ಗೊತ್ತಿದ್ದಲ್ಲ, ಕೆಲವು ಡಾಕ್ಯುಮೆಂಟ್ಸ್ ಅದು ಇದು ಅಂತೇಳಿ ಎಲ್ಲ ಆಚೆ ಆಗ್ತಾ ಉಂಟು. ಹಾಗೂ ನಮ್ಮದು ಬ್ಯಾಂಕಿದ್ದು ಅದು ಇದು ಎಲ್ಲ ಕೆಲಸ ರೆಡಿಯಾಗಿ ನಾವು ನಿಂತಿದ್ದೀವಿ. ಇನ್ನು ಸ್ವಲ್ಪ ಒಂದು ಡಾಕ್ಯುಮೆಂಟ್ಸಲ್ಲಿ ಸ್ವಲ್ಪ ನಮಗೆ ಆಚೆ ಆಗ್ತಾ ಉಂಟು. ಹಾಗಾಗಿ ಸುಮಾರು ಜನ ಮನೆ ಕಟ್ಟೋದೇನಾಯಿತು ಮನೆ ಕಟ್ಟೋದೇನಾಯಿತು ಅದೆಲ್ಲ ಫೈನಲ್ ಆದಮೇಲೆ ನಿಮ್ಮ ಜೊತೆ ಹೇಳೋಣ ಅಂತ ಹೇಳಿ ನಾವು ಇಷ್ಟು ದಿನ ಸುಮ್ಮನೆ ಇದ್ವಿ ಬಿಟ್ಟರೆ ಬೇಗನೆ ಆಗುತ್ತೆ, ಜಾಸ್ತಿ ದಿನ ಇಲ್ಲ ಇನ್ನು. ಹಾಗೆ ಅದೆಲ್ಲ ಆದ್ಮೇಲೆ ಹೇಳೋಣ. ಸುಮ್ಮನೆ ಒಂದಿನ ನಾವು ಜಾಗ ತಕೊಂಡ್ವಿ, ಒಂದಿನ ಅಲ್ಲಿ ಹೋದ್ವಿ, ಒಂದಿನ ಇಲ್ಲಿ, ಅದೆಲ್ಲ ಹೇಳೋದಕ್ಕಿಂತ ಎಲ್ಲ ಆದ್ಮೇಲೆ ನಿಮ್ಮ ಜೊತೆ ಶೇರ್ ಮಾಡೋಣ ಅಂತ ಹೇಳಿ ನಾನು ಸುಮ್ಮನೆ ಇದ್ದೆ. ಹಾಗೂ ನೆಕ್ಸ್ಟ್ ಎಲ್ಲ ಡೀಟೇಲ್ ನಿಮಗೆ ಹೇಳ್ತೀನಿ, ನಾವು ಯಾರು ನಮ್ಮದು ಮನೆ ಕಟ್ತಾರೆ, ಅವರ ಆಫೀಸ್ ಬೇಕಿದ್ರೆ ಎಲ್ಲ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಹಾಗೂ ನೆಕ್ಸ್ಟ್ ಏನೆಲ್ಲ ಡಾಕ್ಯುಮೆಂಟ್ಸ್ ಬೇಕು, ಒಂದು ಜಾಗ ತೊಗೊಳ್ಬೇಕಾದ್ರೆ ಹೇಗೆ ಏನು ಎಲ್ಲವನ್ನು ನಾನು ನೆಕ್ಸ್ಟ್ ಒಂದೊಂದಾಗಿ ನಿಮ್ಮ ಜೊತೆ ನಾನು ಶೇರ್ ಮಾಡ್ತೀನಿ. ಶೇರ್ ಮಾಡೋದೇ ಇರಲ್ಲ. ಹಾಗಾಗಿ ಯಾವುದು ಒಳ್ಳೆಯದು ಅಂದರೆ ನೀವು ಕಾಂಟ್ರಾಕ್ಟ್ ಕೊಟ್ಟರೆ ಒಳ್ಳೆಯದಾ, ನೀವಾಗಿ ಕಟ್ಟಿದ್ರೆ ಒಳ್ಳೆಯದು ಎಲ್ಲವನ್ನು ನಾನು ಹೇಳ್ತೀನಿ ನಿಮಗೆ. ಅದಕ್ಕೆಲ್ಲ ಆಗಲಿ ಅಂತೇಳಿ ಸ್ವಲ್ಪ ನಾನು ಹಾಗೆ ಇಟ್ಟಿದ್ದೆ ಅಷ್ಟೇ. ಆಗುವಾಗ ಅದೇ ಹೇಳ್ತೀನಿ. ಹಾಗಾಗಿ ಯಾರು ಕೂಡ ಎಣಿಸ್ಬೇಡಿ ಎಲ್ಲ ಫೇಲ್ ಆಯ್ತಾ ಏನು ಇವರದ್ದು ಏನು ಸುದ್ದಿ ಇಲ್ಲ ಹಾಗೆ ಅಂತೇಳಿ, ಹಾಗೇನಿಲ್ಲ ಎಲ್ಲ ಆಗ್ತಾ ಉಂಟು ದೇವರ ದಯೆಯಿಂದ. ಹಾಗೆ ತುಂಬ ಖುಷಿ ನಮಗೆ, ತುಂಬ ಅಂದರೆ ತುಂಬ ಖುಷಿ ಅಲ್ಲ. ನಮ್ಮದು ದೊಡ್ಡ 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 ಕನಸು ಇದು, ಒಂದು ಮನೆ ಹಾಕ್ಬೇಕು ಅಂತ ಹೇಳಿ ನಂದಲ್ಲ ಎಲ್ಲರದಿರುತ್ತೆ, ಹೆಚ್ಚಾಗಿ ಈ ಒಂದು ಕನಸು ಎಲ್ರಿಗೂ ಇರುತ್ತೆ. ನಿಮ್ಮದು ಕೂಡ ಆದಷ್ಟು ಬೇಗ ದೇವರು ನೆರವೇರಿಸಲಿ ನಿಮ್ಮ ಕನಸು. ದೊಡ್ಡದಿಲ್ಲದ ಸಣ್ಣದಾದರೂ ನಮ್ದಂತ ಒಂದು ಮನೆ ಇದ್ರೆ ತುಂಬ ಖುಷಿ ನಮಗೆ ಅಲ್ವಾ. ಹಾಗೆ ಓಕೆ. ಇವತ್ತು ಪಜ್ಜು ಪಾಪ ಬೆಳಿಗ್ಗೆ ಜ್ಯೂಸ್ ಮಾಡಿದ್ದ, ಮುಸುಮಿದ್ದ ಮುಸುಮಿ ಜ್ಯೂಸ್, ಅಂದ್ರೆ ಅವನಿಗೆ ಗೊತ್ತಿರ್ಲಿಲ್ಲ ಅದು ಬೀಜ ಎಲ್ಲ ತೆಗಿಬೇಕಂತ, ಬೀಜ ಎಲ್ಲ ಹಾಕಿ ಮಾಡಿದ್ದ. ಮುಸುಮಿಗೆ ಬೀಜ ಹಾಕಿದ್ರೆ ತುಂಬಾ, ಮೊದ್ಲೇ ಅದು ಸ್ವಲ್ಪ ಹೊತ್ತು ಇಟ್ಟರೆ ಕಹಿ ಆಗತ್ತೆ, ಆಮೇಲೆ ಬೀಜ ಎಲ್ಲ ಹಾಕಿ ಅವನು ಗ್ರೈಂಡ್ ಮಾಡಿದ್ದಾನೆ ಪಾಪ. ಹಾಗೆ ಎಂತಾಗಿದೆ ಅಂದ್ರೆ ತುಂಬಾ ಕಹಿ ಆಗಿದೆ. ಮಕ್ಕಳು ಯಾರು ಕೂಡ ಕುಡಿಲಿಕ್ಕೆ ಆಗ್ತಿರ್ಲಿಲ್ಲ, ಅದು ಕುಡಿದಿದ್ದಾರೆ. ನನಗೆ ಕೊಟ್ಟಿದ್ರು ಬೆಳಿಗ್ಗೆ, ನಾನು ಕಹಿ ಅಂತ ಬಿಟ್ಟಿದ್ದಲ್ಲ. ನಾನಂದ್ರೆ ಅವಾಗ ಬ್ರೇಕ್ಫಾಸ್ಟ್ ಸ್ವಲ್ಪ ಲೇಟ್ ಮಾಡಿದ್ದೆ ಇವತ್ತು, ಮತ್ತೆ ಜ್ಯೂಸ್ ಕುಡಿದು ಆಮೇಲೆ ಬ್ರೇಕ್ಫಾಸ್ಟ್ ಟೀ ಎಲ್ಲ ಹೆವಿ ಆಗುತ್ತೆ ಅಂತ ಹೇಳಿ ಒಂದು 11 o'clock ಲೆವೆನ್ 30 ಈ ರೀತಿ ಕುಡಿಯೋಣ ಅಂತ ಹೇಳಿ ಇಟ್ಟಿದ್ದೆ. ಆದ್ರೆ ಏನಾಯ್ತು ಅಂದ್ರೆ ನನಗೆ ನೆನಪೇ ಆಗ್ಲಿಲ್ಲ, ಸ್ವಲ್ಪ ಬಿಸಿ ಆದೆ ನಾನು. ಹಾಗೆ ನೈಟಿಗೆ ಈಗ ಅಮ್ಮ ಕೊಟ್ಟು ಕಳಿಸಿದ್ದಾರೆ, ಅಲ್ಲೇ ಇಟ್ಟಿದ್ದಾಳೆ ಕೊಡು ಹೋಗಿ ಅಂತೇಳಿ. ಇವಾಗ ಇನ್ನೂ ಕೂಡ ಕೈ ಆಗಿರುತ್ತೆ, ಆದ್ರೆ ಫ್ರಿಡ್ಜ್ ಅಲ್ಲಿ ಇಟ್ಟಿದ್ದೆ ನಾನು. ದೇವ್ರ ಈಗ ಕುಡಿಬೇಕಲ್ಲ, ಅದೇ ಪಾಪ ಮಾಡಿದಾನಲ್ಲ. ಹಾಗೆ ಓ ಇದು ಮಸ್ತ್ ಕೊಡುವ ಕುಡುಂಬಳ ಕುಡುವ ತುಂಬಾ ಅಂದ್ರೆ ಸಕ್ಕರೆ ಆಗುದಿಲ್ಲಲ್ಲ ನಾವು ಜ್ಯೂಸಿಗೆ, ತುಂಬಾ ಅಂದ್ರೆ ತುಂಬಾ ಕಹಿ ಉಂಟು. ಅವನಿಗೆ ಅಂತ ಗೊತ್ತಿರ್ಲಿಲ್ಲಂತೆ ಪಾಪ ಮಾಡಿ ಕೊಡೋದು ದೊಡ್ಡದು ಅಲ್ವಾ, ಯಾರಾದ್ರೂ ಇರ್ಲಿ ಮಾಡಿ ಕೊಡೋದು ದೊಡ್ಡದು, ಹಾಗೆ ನಾವು ಕುಡಿಲೇಬೇಕು. ತುಂಬಾ ನಿಜ ಹೇಳ್ತೇನೆ, ತುಂಬಾ ಕಹಿ ಉಂಟದು. ನಾವು ಯಾವ್ದ್ರದ್ದು ಕಷಾಯ ನೀಮ್ ಕೈಬೇವುದು ಕಷಾಯ ಉಂಟು ನೋಡಿ, ಸೇಮ್ ಅದೇ ಟೇಸ್ಟ್, ನಿಜವಾಗ್ಲೂ ಹೇಳ್ತೀನಿ ಸೇಮ್ ಅದೇ ಟೇಸ್ಟ್ ಬರ್ತಾ ಉಂಟು. ಅಂದ್ರೆ ಮುಸುಮಿದ್ದು ನಿಜವಾಗ್ಲೂ ನಾವು ಬೀಜವನ್ನು ಹಾಕಿದ್ರೆ ಅದೇ ರೀತಿ ಆಗೋದು, ಅದು ಗ್ರೈಂಡ್ ಆಗಬಾರ್ದು. ಜ್ಯೂಸ್ರಲ್ಲಿ ಮಾಡಬೇಕಿತ್ತು, ಅವನು ಮಿಕ್ಸಿಯಲ್ಲಿ ಗ್ರೈಂಡ್ ಮಾಡಿದಾನೆ ಚೆನ್ನಾಗಿ ಪಾಪ. ಹಾಗೆ ಅದು ಹಾಗೆ ಆಗಿದೆ, ಪರವಾಗಿಲ್ಲ. ಫೇಲ್ ಆಗ್ತಾ ಆಗ್ತಾ ಕಲಿಯೋದಲ್ವಾ, ಒಂದೊಂದು ಗೊತ್ತಿಲ್ಲದೆ ಗೊತ್ತಿಲ್ಲದೆ ಕಲಿಯೋದು ಮಕ್ಕಳು. ಹಾಗೆ ಇವಾಗ ಅವನಿಗೆ ಗೊತ್ತಾಗುತ್ತೆ. ಓಕೆ, ನಾಳೆ ಗಣರಾಜ್ಯೋತ್ಸವ, ಹಾಗೆ ನಾಳೆ ಒಂದು ಮಕ್ಕಳಿಗೆ ರಜೆ ಉಂಟು. ಇವತ್ತು ಇವಾಗ ನೈಟ್ ಸ್ವಲ್ಪ ಲೇಟಾಗಿ ಮಲಗೋದು, ನಾವು ಫಿಲ್ಮ್ ಎಲ್ಲ ನೋಡಿ ಅಲ್ಲ
ಪಾರ್ಟಿ ಏನಿಲ್ಲ, ಫಿಲ್ಮ್ ಎಲ್ಲ ನೋಡಿ ಸ್ವಲ್ಪ ಲೇಟ್ ಆಗಿ ಮಲಗುದು ಅಂತ ಹೇಳಿ ಇದ್ರು. ನಾವು ಮಲಗುವಾಗ ಲೇಟೇ ಆಗುದು, ಯಾವಾಗ್ಲೂ ಬೇಗ ಮಲಗೋದಿಲ್ಲ. ಅದು ಇದು ಕೆಲಸ ಆಗಿ ಆಮೇಲೆ ಎಡಿಟಿಂಗ್ ಅದು ಇದು ಅಂತ ಹೇಳಿ ಕೆಲವೊಮ್ಮೆ ಒಂದು ಗಂಟೆ ಎರಡು ಗಂಟೆ ರಾತ್ರಿ ಕೂಡ ಮಲಗಿದ್ದು ಉಂಟು. ಹಾಗೆ ಬೆಳಿಗ್ಗೆ ಮಾತ್ರ ಮಕ್ಕಳು ಇದ್ದು ನನಗೆ ಏನು ಪ್ರಾಬ್ಲಮ್ ಇಲ್ಲ. ಊಟ ಮಾಡುವುದು, ಊಟ ಮಾಡಿ ಟಿಫಿನ್ ಅವರೇ ಬಿಸಿ ಮಾಡಿ ಟಿಫಿನ್ ಎಲ್ಲ ಇದು ಮಾಡಿ, ಇವತ್ತು ನಾನೇನಾದರೂ ಇಟ್ಟರೆ ನಾಳೆಗೆ ಅದನ್ನೆಲ್ಲ ಮಾಡಿ ಅವರು ಟಿಫಿನ್ ಎಲ್ಲ ಮಾಡಿ ತಗೊಂಡು ಹೋಗ್ತಾರೆ. ಹಾಗಾಗಿ ಅವರದ್ದು ನನಗೆ ಚಿಂತೆ ಇಲ್ಲ. ಬೆಳಿಗ್ಗೆ ಏಳಬೇಕು, ಅವರಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು ಅಂತದೆಲ್ಲ ಏನಿಲ್ಲ. ಅವರು ಊಟನೇ ಮಾಡೋದು ಸ್ಕೂಲೆಲ್ಲ ಇದ್ದರೆ, ಇಲ್ಲದಿದ್ರೆ ಮಾತ್ರ ಬ್ರೇಕ್ಫಾಸ್ಟ್ ಮಾಡ್ತಾರೆ. ಹಾಗೂ ನನ್ನ ಹಸ್ಬೆಂಡ್ ಹೇಳಿದ್ದಾರೆ ನಾಳೆ ಅಮ್ಮ ಎಲ್ಲ ಇದ್ರಲ್ಲ ರೆಸ್ಟ್ ಮಾಡೋಣ, ಹಾಗೂ ಹೊರಗಡೆ ಎದ್ದು ಅಮ್ಮನಿಗೆ ಕೂಡ ಹೇಳಿದ್ದಾರೆ ನೀವು ಬೆಳಿಗ್ಗೆ ಎದ್ದು ಬ್ರೇಕ್ಫಾಸ್ಟ್ ಎಲ್ಲ ಮಾಡಲಿಕ್ಕೆ ಎಂತ ಕೂಡ ಇಲ್ಲ, ನಿಮಗೆ ವಡೆ ಹಾಗೂ ಎಂತ ಇಡ್ಲಿ ವಡೆ ತಗೊಂಡು ಬರ್ತೀನಿ ಅಂತ ಹೇಳಿ ಅಮ್ಮನಿಗೆ ಹೇಳಿದ್ದಾರೆ. ಹಾಗೆ ಚಿಂತೆ ಇಲ್ಲ ನಾಳೆದ್ದು. ನಮಗೂ ಕೂಡ ಕೆಲವೊಮ್ಮೆ ರೆಸ್ಟ್ ಬೇಕಾಗುತ್ತೆ, ಯಾವುದೇ ಮಾಡಿದ್ದೆ ಈ ಕೆಲಸ ಮಾಡಿ ಮಾಡಿ ಬೋರ್ ಆಗಿರುತ್ತೆ. ಅಮ್ಮ ಬೆಳಿಗ್ಗೆ ಹೇಳೋದು ಬ್ರೇಕ್ಫಾಸ್ಟ್ ಮಾಡೋದು ಇದು ಮಾಡ್ತಾನೆ ಇರ್ತಾರೆ ಸುಮಾರು. ಇವರ ನಮ್ಮದು ಹೆಂಗಸರಿಗೆ ಮತ್ತೆ ಎಂತ ಕೆಲಸ, ಸಣ್ಣಕ್ಕಿರುವಾಗ ಮಕ್ಕಳು ಅವರಿಗೆ ಸಾಕುವುದು, ಅವರಿಗೆ ಅಂದರೆ ಮಕ್ಕಳು ಸಣ್ಣಗಿರುವ ಸಣ್ಣದಂತಾಯಿತು. ಸ್ವಲ್ಪ ದೊಡ್ಡದಾದ ಮೇಲೆ ಸ್ಕೂಲ್ಗೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡುವಾಗ ಹಾಗೆ ಅವರಿಗೆ ಬ್ರೇಕ್ಫಾಸ್ಟ್ ಮಾಡಬೇಕು ಅದು ಮಾಡಬೇಕು ಸ್ಕೂಲ್ಗೆ ಹೊರಡಿಸ್ಬೇಕಂತೇಳಿ. ಸ್ವಲ್ಪ ದೊಡ್ಡದು ಕಾಲೇಜಿಗೆ ಹೋಗುವಾಗ ಕೂಡ ಸೇಮ್, ಆಮೇಲೆ ಕೆಲಸಕ್ಕೆ ಹೋಗುವಾಗ ಕೂಡ ಸೇಮ್. ನಮ್ಮ ಅಮ್ಮಂದಿರ ಕೆಲಸ ಯಾವಾಗಲೂ ಮುಗಿಯುವುದೇ ಇಲ್ಲ ಅಲ್ವಾ. ಹಾಗೆ ಸ್ವಲ್ಪ ಮಧ್ಯ ಮಧ್ಯದಲ್ಲಿ ನಮಗೂ ಕೂಡ ರೆಸ್ಟ್ ಬೇಕಾಗುತ್ತೆ. ಹಾಗೆ ನಾವು ಅಡ್ಜಸ್ಟ್ ಮಾಡಿ ರೆಸ್ಟ್ ಮಾಡೋದು, ನಾನು ಅಮ್ಮ ಎಲ್ಲ ಸ್ವಲ್ಪ ರೆಸ್ಟ್ ತಗೊಳ್ಳೋದು. ಓಕೆ, ಅಮ್ಮ ನುಗ್ಗೆಕಾಯಿ ಸೊಪ್ಪಿನ ಪಲ್ಯ ಮಾಡಿದ್ದಾರೆ, ಅದು ಹೇಗೆ ಮಾಡ್ತಾರೆ ಅಂತ ಹೇಳಿ ಈಗ ನೋಡ್ಕೊಂಡು ಬರೋಣ. ಆಮೇಲೆ ಈ ವ್ಲಾಗನ್ನು ಕೂಡ ನಾನು ಇಲ್ಲಿಗೆ ಹೆಣ್ಣು ಮಾಡ್ತೀನಿ ನುಗ್ಗೆಕಾಯಿ ಪಲ್ಯದೊಂದಿಗೆ. ಇನ್ನು ನಾಳೆ ನಾನು ಸಿಗ್ತೀನಿ ನಿಮ್ಮ ಜೊತೆ ಮಾತಾಡಲಿಕ್ಕೆ. ಸಣ್ಣದಾಗಿ ವಿಡಿಯೋ ಮಾಡಿದ್ದೀನಿ, ನಿಮಗೆ ಸ್ವಲ್ಪ ಆದರೂ ಯೂಸ್ ಆಯಿತು ಈ ವಿಡಿಯೋ ಅಂತಾದರೆ ಒಂದು ಲೈಕ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಜೊತೆ ಎಲ್ಲರ ಜೊತೆ ಶೇರ್ ಮಾಡಿ. ಓಕೆ ಬನ್ನಿ, ನುಗ್ಗೆಕಾಯಿ ಪಲ್ಯ ಹೇಗೆ ಮಾಡ್ತಾರಂತ ನೋಡ್ಕೊಂಡೆಲ್ಲ ಬರೋಣ. ಓಕೆ, ಇದಕ್ಕೆ ಕಾಯಿ ಎಲ್ಲ ಏನೂ ಹಾಕೋದಿಲ್ಲ, ಹಲಸಿನ ಹಣ್ಣಿನ ಬೀಜ ಇದ್ದಿದ್ದರೆ ತುಂಬ ಚೆನ್ನಾಗಾಗ್ತಿತ್ತು. ಬೆಳ್ಳುಳ್ಳಿ ಎಲ್ಲ ಸ್ವಲ್ಪ ಒಗ್ಗರಣೆ ಕೊಡ್ತಾ ಇದ್ದಾರೆ, ಸಾಸಿವೆ ಕೂಡ ಹಾಕಲಿಲ್ಲ ಅವರು. ಹಾಗೂ ಟೊಮೆಟೊ ಈರುಳ್ಳಿ ಎಲ್ಲ ಫ್ರೈ ಮಾಡಿ ಅದಕ್ಕೆ ಸ್ವಲ್ಪ ಬಾಫತ್ ಪೌಡರ್ ಹಾಕಿ ಆಮೇಲೆ ಸೊಪ್ಪನ್ನು ಹಾಕ್ತಾರೆ. ಬಾಫತ್ ಪೌಡರ್ ಹಾಕೋದ್ರಿಂದ ತುಂಬ ರುಚಿಯಾಗಿ ಬರುತ್ತೆ. ಬಾಫತ್ ಪೌಡರ್ ಯಾವ ರೀತಿ ಮಾಡೋದಂತ ಹೇಳಿ ಆಲ್ರೆಡಿ ರೆಸಿಪಿ ಚಾನಲಲ್ಲಿ ನಾನು ಹಾಕಿದ್ದೀನಿ, ಯಾರಾದರೂ ನೋಡಲಿದ್ರೆ ಮಾಡಿ ತುಂಬ ಯೂಸ್ ಆಗುತ್ತೆ ಎಲ್ಲದಕ್ಕೂ ಕೂಡ. ಪಲ್ಯ ಎಲ್ಲ ಮಾಡುವಾಗ ಶುಂಠಿ ಎಲ್ಲ ಸ್ವಲ್ಪ ಹಾಕ್ತಾ ಇದ್ದೆ.